ನೇಕಾರರ ವಿವಿಧ ಸಮಸ್ಯೆಗಳನ್ನು ಖಂಡಿಸಿ ಮಾಜಿ ಶಾಸಕ ವಿಜಯಾನಂದ ಎಸ್ ಕಾಶಪ್ಪನವರ ನೇತೃತ್ವದಲ್ಲಿ ಪ್ರತಿಭಟನೆಯನ್ನು ನಡೆಸಲಾಯಿತು. ಇಳಕಲ್ನ ಶ್ರೀ ನೀಲಕಂಠೇಶ್ವರ ಭವನದಿಂದ ಆರಂಭವಾದ ಪ್ರತಿಭಟನೆ ನಗರದ ಪ್ರಮುಖ ಬೀದಿಗಳಲ್ಲಿ ಹಾಯ್ದು ಎಸ್ಆರ್ ಕಂಠಿ ಸರ್ಕಲ್ನಲ್ಲಿ ಬಹಿರಂಗ ವೇದಿಕೆಯಲ್ಲಿ ನೇಕಾರರ ಸಮಸ್ಯೆಗಳ ಕುರಿತಾಗಿ ಕಾಂಗ್ರೆಸ್ ಪಕ್ಷದ ಮುಖಂಡ ಹಾಗೂ ಮಾಜಿ ನಗರಸಭೆ ಉಪಾಧ್ಯಕ್ಷರಾದ ಮಹಾಂತೇಶ್ ಹನುಮನಾಳ್ ಮಾತನಾಡಿದರು. ದೀಮಂತ ನಮ್ಮ ನಾಯಕ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು 40 ಎಕರೆದಲ್ಲಿ 100%ಗೆ 40% ಜನಾಂಗ ಅವರು ಎಲ್ಲ ನೇಕಾರರಿಗೆ ಮನೆ ಒದಗಿಸಿದಂತ ಕೀರ್ತಿ ಅದು ವಿಜಯಾನಂದ ಕಾಶಪ್ಪನವರಿಗೆ ಸಲ್ಲಬೇಕು. ಅವಾಗ ನೇಕಾರ ದುರ್ಯಂಡ್ರು ಬಂದಿದ್ದು ನಮಗೆ ಗೊತ್ತೈತಿ. ಈಗ 50 ದಿವಸ ನೇಕಾರ ಬೀದಿಗೆ ಬಂದಾನ, ಕಚ್ಚಾ ಮಾಲ ತುಟ್ಟಾಗೈತಿ, ಪಕ್ಕಾ ಮಾಲ ಸ್ವಸ್ಥ ಆಗೈತಿ. ಇದನ್ನ ಕೇಳರ್ ಯಾರು? ರಾಜಕೀಯ ಪ್ರೇರಿತವಾಗಿ ಯಾವಾಗಲೂ ಯಾರು ಮಾತನಾಡಬಾರದು. ಸತ್ಯವಾದ ಮಾತನ್ನ ಹೇಳ್ತಾ ಇದ್ದೀವಿ ನಾವು. ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು ಮಾಡಿದಂತ ಕೆಲಸವನ್ನ ಹೇಳ್ತಾ ಇದ್ದೀವಿ. ನೀವೇನು ಹೇಳ್ತೀರಿ? ಒಂದ್ ಹೇಳಿಕೆ 3 ದಿವಸ ಮುಂಚಿತ ಒಂದು ಹೇಳಿಕೆ ಹೇಳ್ತೀರಿ, ಅದ ನಂತರ ಒತ್ತಡ ಬಂದವರು ಮತ್ತೊಂದು ಹೇಳಿಕೆ ಹೇಳ್ತೀರಿ. ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಇರ್ತಕ್ಕಂತ ಅಗಲ ಮಗಳ ಕುಂತ ನಾಯಕರಿಗೆ ಕೇಳ್ರಿ. ಡಾಕ್ಟರ್ ವಿಜಯಾನಂದ ಸಾಹೇಬ್ ಮಗಳ ಕುಂತ ಕೆಲಸ ಮಾಡಿಸೋರೆಲ್ಲ ಕೇಳ್ರಿ. ಪುಣ್ಯಪ್ಪ ಒಕ್ಕೂಟದ ಅಧ್ಯಕ್ಷ ಎಲ್ಲಿದ್ದೀರಿ? ನೇಕಾರ ಬೀದಿಗೆ ಬಂದಿದ್ದಾರೆ ನೇಕಾರರು. ಕಣ್ಣು ಕಾಣದಂತ ದುಡಿತಾರ, 30 ವರ್ಷ ಆಗುತ್ತ ಅವರಿಗೆ ಜೀವನಕ್ಕೆ ಬೇಕಲ್ಲ. ನೇಕಾರ ಬದುಕಿಗೆ ಆಧಾರ ಏನಿದೆ? ಒಂದು ಜೀವ ವಿಮೆ ಇದೆಯಾ? ಅದನ್ನು ರದ್ದುಪಡಿಸಿದ್ರಿ. ಮತ್ತೇನ ಯಶಸ್ವಿನಿ ಕಾಲಿತ್ತು ಸಾಹೇಬರು ತಮ್ಮ ಅಧಿಕಾರಾವಧಿಯಲ್ಲಿ ನೇಕಾರರಿಗೆ ಸಬ್ಸಿಡಿಯನ್ನ ಬಡ್ಡಿ ಸಬ್ಸಿಡಿಯನ್ನು ತಂದುಕೊಟ್ರು. ನೇಕಾರ ಸಾಲ ಮನ್ನಾ ಕೂಡ ಮಾಡಿಸಿದಂತ ಕೀರ್ತಿ ಅದು ಡಾಕ್ಟರ್ ವಿಜಯಾನಂದ ಕಾಶಪ್ಪನವರಿಗೆ ಸಲ್ಲಬೇಕು. ನಾನು ಒಂದು ಟಿವಿಯಲ್ಲಿ ಮಾಧ್ಯಮದಲ್ಲಿ ನೋಡಿದೆ ಯುವ ನೇಕಾರ ಆ ಪುಣ್ಯಾತ್ಮ ಒಂದು ದಿನ ಏನ್ ಹೇಳ್ತಾನೆ, 4 ದಿವಸ ಮುಂಚಿತ ನಮ್ಮ ನೇಕಾರರ ಅನುಕೂಲಕ್ಕಾಗಿ ಯಾರೂ ಬಂದಿಲ್ಲ, ಜನಪ್ರತಿನಿಧಿಗಳು ಚುನಾವಣೆ ಒಳಗೆ ಆಶ್ವಾಸನೆ ಕೊಟ್ಟಂಗೆ ನಡ್ಕೊಂಡಿಲ್ಲ, ನೇಕಾರರ ಪರಿಸ್ಥಿತಿ ಬೀದಿಗೆ ಬಂದಿದೆ, ಯಾರೋ ನಮ್ಮನ್ನ ಕೇಳಿಲ್ಲ ಅಂತೇಳಿ ಒಂದು ವಿಡಿಯೋದಾಗ ಹೇಳ್ತಾರೆ. ಮತ್ತೊಂದು ವಿಡಿಯೋದಾಗ ಏನಪ್ಪ, ಏ ಎಲ್ಲಾನು ಅನುಕೂಲ ಮಾಡ್ಯಾರ ನಮ್ಮ ದೊಡ್ಡನ ಗೌಡರು ಅಂತ. ಏ ಅಪ್ಪ, ರಾಜಕೀಯ ಪ್ರೇರಿತ ಮಾಡಿ ನಮ್ಮ ನೇಕಾರರು ಅನಾಯಕರು, ಅವರಿಗೆ ಇಲ್ಲಿ ಸಲ್ಲದಾಗ ಆಶ್ವಾಸನೆ ತೋರಿಸಿ ಓಟ್ಗಳನ್ನ ಹಾಕೊಂಡು ನಿಮ್ಮ ಮನೆಯೊಳಗೆ ನೀವು ಕುಂತರು, ನೀವು ಕುಂತ್ರಿ, ನಿಮ್ಮ ನಾಯಕರು ಕುಂತರು, ಮತ್ತೆ ನೇಕಾರ ಬದುಕನ್ನ ನೇಕಾರ ಪರಿಸ್ಥಿತಿಯನ್ನ ಕೇಳೋರು ಯಾರು? ಇವತ್ತಿನ ದಿವಸ ನಮ್ಮ ನೇಕಾರರು ಇಂಥ ಬಂದದ ಮಾತುಗಳಿಗೆ ಬಿಜೆಪಿಯನ್ನು ಗೆಲ್ಸ್ತಾ ಬಂದ್ರು, ಅದರ ಪ್ರತಿಫಲನ ಇವತ್ತಿನ ದಿವಸ ನಾವು ಉಣ್ಣಾಕತ್ತೀವಿ. ಏನಂತಾರ ಸನ್ಮಾನ್ಯ ಶ್ರೀ ದೊಡ್ಡಗೌಡ ಪಾಟೀಲ್ ಅವರು ಏನಂತಾರ, ಇಲ್ಕಲ್ ಸೀರಿ ನಿಮ್ಗೆ ತ್ರಾಸ ಐತಲ್ಲಪ್ಪ ಬಿಡ್ರಿ, ಅದನ್ನ ಟಾವೆಲ್ ಇರಿ, ಆ ಲುಂಗಿನೇ ಇರಿ ಅಂತ ಹೇಳ್ತಾರ. ಸನ್ಮಾನ್ಯ ದೊಡ್ಡಗೌಡ ಪಾಟೀಲ್ ರೀ, ನಿಮ್ನ ಗಮನಕ್ಕೆ ತರ್ತಾ ಇದ್ದೀವಿ, ಮತ್ತೊಮ್ಮೆ ಇಳಕಲ್ಲ ಸೀರೆ ತನ್ನದೇ ಆದಂತ ಗೌರವ ಮಾನ್ಯತೆಯನ್ನ ಇಡೀ ಜಗತ್ತಿನಲ್ಲಿ ಪಡೆದುಕೊಂಡಿದೆ, ನಿಮಗೆ ಗೊತ್ತಾಗಬೇಕು. ಸನ್ಮಾನ್ಯ ದೊಡ್ಡಗೌಡ ಸಾಹೇಬ್ರ, ನಿಮ್ಮ ಅಧಿಕಾರಾವಧಿ ಮುಗಿಯಾಕ್ ಬಂತು. ಸನ್ಮಾನ್ಯ ಶ್ರೀ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು ಮಾಡಿದಂತ ಜವಳಿ ಪಾರ್ಕಿಗೆ ಇರತಕ್ಕಂತ 25 ಎಕರೆ ಡೆವಲಪ್ಮೆಂಟ್ ನಿಮ್ ಕಡೆ ಮಾಡಕ್ಕಾಗಲಿಲ್ಲ. ನೇಕಾರರು ಓಟುಗಳು ಬಂದಾಗ, ನೇಕಾರ ಚುನಾವಣೆ ಬಂದಾಗ ಪ್ರತಿ ನೇಕಾರರಿಗೆ ಹೋಗಿ ಜನರಿಗೆ ಇಲ್ಲ ಸಲಹೆಗಳ ಸವಲತ್ತುಗಳ ಮೇಲೆ ಓಟ್ ಹಾಕ್ಸೋಣ್ರಿ. ನೇಕಾರರ ಮುಖಂಡರು ಎಲ್ಲಿದ್ದೀರಪ್ಪ, ಎಲ್ಲಿದ್ದೀರಿ? ಸರ್ಕಾರ ನೇಕಾರಿಕೆ ಉತ್ಪನ್ನ ಮೇಲೆ 17% GST ಮಾಡಿದೆ, ಎಲ್ಲಿದ್ದೀರಿ? ಅರ್ಥ ಆಗಲಿಲ್ಲ. ನಂತರ ಮಾಜಿ ನಗರಸಭೆ ಅಧ್ಯಕ್ಷ ವೆಂಕಟೇಶ್ ಸಾಕ್ ಮಾತನಾಡಿದರು. ನಂತರ ಕಾಂಗ್ರೆಸ್ನ ಮುಖಂಡರಾದ ಶರಣಪ್ಪ ಅಮದಿಹಾಳ್ ಮಾತನಾಡಿ, ಬಾಡಿಗೆ ಭಾಷಣಕಾರರನ್ನು ಕರೆಸಿ ಮಾತನಾಡಿಸುವುದನ್ನು ಬಿಡಿ, ನಿಮಗೆ ಮಾತನಾಡಲು ತಾಕತ್ತು ಇಲ್ಲವೇ ಎಂದು ಇದೇ ಸಂದರ್ಭದಲ್ಲಿ ಪ್ರಶ್ನಿಸುತ್ತ ಸರ್ಕಾರದ ಹಲವು ಯೋಜನೆಗಳ ಬಗ್ಗೆ ತಿಳಿಸಿದ್ರು. ಹೇಮಂತ ಸ್ವಾಮಿಗಳು ಮತ್ತು ಮೃತ್ಯು ಕಾದಿನಿ ಅವರು ನೆಲೆಸಿದಂತ ಪುಣ್ಯ ಭೂಮಿಯಲ್ಲಿ ಇಲ್ಲಿ ಯಾವ ದ್ವೇಷ ಕೋಪ ದ್ವೇಷ ಇರಲಾರ್ದಂತ ಇಲ್ಲಕಲ್ಲ ನಗರದಲ್ಲಿ ಒಂದು ಬೆಂಕಿ ಹಚ್ಚುವ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಿ. ಇದು ನಿಮಗೆಲ್ಲರಿಗೂ ನಾಚಿಕೆ ಆಗ್ಬೇಕು. ಇದಕ್ಕೆಲ್ಲರೂ ಪ್ರತಿಭಟನೆ ಪ್ರತಿರೋಧ ವ್ಯಕ್ತಪಡಿಸಲೇಬೇಕಾಗಿತ್ತು. ಅದನ್ನ ವಿಜಯಾನಂದ ಅವ್ರಿಗೆ ಏನ್ ಹೇಳಿದ್ರು, ಅವರು ಕಾಶಪ್ಪನವರು ನಮ್ಮ ಶಾಸಕ ನಮ್ಮ ನಾಯಕರಿಗೆ, ಕಾಶಪ್ಪನವರೇ ಯಾರೋ ಒಬ್ರು ದೌರ್ಬಾಯ ಅಂತ ಬಾಡಿಗೆ ಭಾಷಣಕಾರ ಬೈದ್ರು. ಅವ್ರು ಏನ್ ಹೇಳಿದ್ರು ಗೊತ್ತಾ,
ಕಾಶಪ್ಪನವರೇ ನೀವು ಹೆಂಗೆ ಇದೇ ತರ ನೀವು ಮುಂದುವರಿಸ್ತಾ ಕೆಲವೊಂದು ಮಂದಿನ ಕೆಲವೊಂದು ಧರ್ಮ ಜಾತಿಯವರನ್ನು ಬೆಂಬಲಿಸಿದಂತವ್ರು ನೀವು ಮುಂದೆ ಕಾಶಿನ ಸ್ವಾಮಿ ಹಾಕ್ತೀರಿ ಅಂತ ಅಂತಾರೆ. ಇಂಥ ಮಾತಾಡೋದು ಇವೆಲ್ಲ ವೇದಿಕೆಯಲ್ಲಿ ಮಾತಾಡ್ತಕ್ಕಂಥ ಮಾತುಗಳ ಇವು. ಅದಕ್ಕೆ ನಾನು ಇಲ್ಲಿ ಸಾಕಷ್ಟು ಇನ್ನೂ ಭಾಷಣಕಾರರಿದ್ದಾರೆ, ಆದರೆ ಒಂದೆರಡು ವಿಷಯ ಹೇಳ್ತೀನಿ ನಾನು. ಈಗ ನೇಕಾರಿಗೆ ಬೇಕಾಗಿರೋದು ಹಣಕಾಸು ವ್ಯವಸ್ಥೆ. ನಂತರ ಮಾಜಿ ಶಾಸಕ ಕಾಶಪ್ಪನವರು ಮಾತನಾಡಿ, ಇಳಕಲ್ ನೇಕಾರರ ಕಚ್ಚಾ ಮಾಲಿನ ನೂಲು ಚಮಕ ರೇಷ್ಮೆ ಮೇಲೆ ಇರುವಂತಹ ಜಿಎಸ್ಟಿಯನ್ನು ವಿರೋಧಿಸಿ ಈ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ. ಇವತ್ತಿಗೆ ನೇಕಾರರ ಬದುಕು ಅಧೋಗತಿಗೆ ಬಂದಿದೆ. ಇಳಕಲ್ಗೆ ಬೆಲೆ ಬಂದಿದ್ದು ನೇಕಾರರಿಂದ. ಇಲ್ಲಿ ನೇಕಾರರ ಒಕ್ಕೂಟದ ಅಶೋಕ್ ಶಾವಿ ಹಾಗೂ ಲಕ್ಷ್ಮಣ್ ಗುರಂ ಅವರನ್ನು ಸಿದ್ದರಾಮಯ್ಯನವರಿಗೆ ಭೇಟಿ ಮಾಡಿಸಿ ಆಗಿದೆ. ನೇಕಾರರ ಮೇಲೆ ಹೇರಿರುವ ಜಿಎಸ್ಟಿ ಸಂಪೂರ್ಣ ತೆಗೆದು ಹಾಕಬೇಕು. ನೇಕಾರ ಮಕ್ಕಳಿಗೆ ಪ್ರೋತ್ಸಾಹಧನ ನೀಡಬೇಕು. ಇವತ್ತು ಕಂಠಿ ಸರ್ಕಲ್ ಮೂಲಕ 100 ಎಕರೆ ಜಮೀನು ಕೊಡುತ್ತೇನೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ನೇಕಾರ ಮುಖಂಡರು ಕಾಂಗ್ರೆಸ್ ಪಕ್ಷದ ಹಿರಿಯರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ಯಾಕೆ ಇದರ ಬಗ್ಗೆ ಚಿಂತನೆಯನ್ನು ಮಾಡಲಿಲ್ಲ? ನೇಕಾರರು ಕಷ್ಟದಲ್ಲಿ ಇಲ್ವಾ? ಅವರು ಕಷ್ಟದಲ್ಲಿದ್ದಾರೋ ನೋವದಲ್ಲಿದ್ದಾರೋ ಅಂತ ಹೇಳಿ ಒಮ್ಮೆ ಯಾರು ಕರೆ ಕೇಳಿದಿರ? ಇವತ್ತು ಇಲ್ಲಿ ಒಂದು ಒಕ್ಕೂಟವನ್ನು ಮಾಡ್ಕೊಂಡಿದ್ದಾರೆ ಪುಣ್ಯಾತ್ಮರು. ಒಕ್ಕೂಟ ಯಾರ ಮನೆಯಾಗೈತೋ ಗೊತ್ತಿಲ್ಲ, ಅದು ಒಕ್ಕೂಟ ಅಂತ. ಆದ್ರೆ ನಾನು ಎಮ್ ಎಲ್ ಎದ್ದಾಗ ಒಂದು 100 ಸರಿ ಬಂದಾರ ನನ್ನ ಹತ್ರ. ಇದೇ ಒಕ್ಕೂಟದವ್ರು ನನ್ನ ಮನೆಗೆ ಇವರೇನಾದ್ರಲ್ಲ ಮಿಸ್ಟರ್ ಅಶೋಕ್ ಶಾವಿ ಮತ್ತು ಸನ್ಮಾನ್ಯ ಹಿರಿಯರಾದಂತಹ ಲಕ್ಷ್ಮಣ್ ಗುರಂ ಸಾಹೇಬರು ನನ್ನ ಮನೆಗೆ ಬಂದು ಅನೇಕ ಸಂದರ್ಭದಲ್ಲಿ ಬರ್ರಿ ಸರ್ಕಾರಕ್ಕೆ ಮನವಿ ಕೊಡೋಣ, ದಯವಿಟ್ಟು ನೇಕಾರ ಪರಿಸ್ಥಿತಿ ಹಿಂಗೈತಿ, ಅವ್ರು ಸಾಲ ಮನ್ನಾ ಮಾಡಬೇಕು, ಅವ್ರ ಬಡ್ಡಿ ಮನ್ನಾ ಮಾಡಬೇಕು, ಸಿದ್ದರಾಮಯ್ಯ ಅವರತ್ರ ಕರ್ಕೊಂಡು ಹೋಗ್ರಿ ಅಂತಂದಾಗ, ಏನ್ರಿ ಲಕ್ಷ್ಮಣ್ ಗುರಂ ಅವರ ಮಿಸ್ಟರ್ ಅಶೋಕ್ ಶಾವಿ ಅವರ, ನಾನು ನಿಮ್ಗೆ ಸಿದ್ದರಾಮಯ್ಯ ಅವರತ್ರ ಕರ್ಕೊಂಡು ಹೋಗಿಲ್ಲ, 4 ಸಾರಿ ಬೆಂಗಳೂರಿಗೆ ಕರ್ಕೊಂಡು ಹೋಗಿ, ನಿಮ್ಗೆ ನಾನು ಗಾಡಿ ಖರ್ಚು ತಗೊಂಡು ಕೊಟ್ಟು ನಿಮಗೆ ಕರ್ಕೊಂಡು ಹೋದವ್ ನಾನು, ಮತ್ತೆ ಒಂದು ಸಾರಿ ಬೆಳಗಾವಿ ಕರ್ಕೊಂಡು ಹೋಗಿನಿ, ಕರ್ಕೊಂಡು ಹೋಗಿ ನಿಮ್ಗೆ ಏನು ಬೇಡಿಕೆ ಇದ್ವು? ನಮ್ಮ ಸನ್ಮಾನ್ಯ ಅಂದಿನ ಮುಖ್ಯಮಂತ್ರಿಗಳು ನಮ್ಮ ನಾಯಕರಂತ ಸಿದ್ದರಾಮಯ್ಯ ಅವರು ಇಲ್ಲಿ ನೇಕಾರ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಒಂದು ಸಾರಿ ನೇಕಾರ ಬಡ್ಡಿಯನ್ನು ಮನ್ನಾ ಮಾಡಿದ್ರು, ಸುಮಾರು 42 ಕೋಟಿ ರೂಪಾಯಿ. ಇನ್ನೊಂದು ಸಾರಿ ಅದೇ ನೇಕಾರರು ಮತ್ತೆ ಬಡ್ಡಿಯನ್ನು ಮನ್ನಾ ಮಾಡಬೇಕು ಅಂದಾಗ ಮತ್ತೆ ಸಿದ್ದರಾಮಯ್ಯ ಅವರು ಒಂದು ಸಾರಿ 17 ಕೋಟಿ ಬಡ್ಡಿಯನ್ನು ಮನ್ನಾ ಮಾಡಿದ್ರು. ಮತ್ತೆ ಒಂದು ನೇಕಾರರು ಹೋಲಿ ಅಂತ ಅಲ್ಲಿ ತಿನ್ನಕ್ಕೆ ಊಟ ಇಲ್ಲ ಪಾಪ ಅವರಿಗೆ, ಅವ್ರಿಗೆ ಜೀವನ ಮಾಡೋದಕ್ಕೆ ಅವ್ರ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಾಲ ಕಳ್ಸಕ್ಕಾಗೋದಿಲ್ಲ. ಇವತ್ತು ಮಕ್ಕಳನ್ನು ಕೂಡ ಹೆಂಡತಿ ಮಕ್ಕಳು ಎಲ್ಲರೂ ಕೂಡ ಇವತ್ತು ಈ ನೇಕಾರಿಕೆಯನ್ನು ಮಾಡೋದು ನಮ್ಮ ಇಳಕಲ್ ನಗರದ ಮೂಲ ಕಸುಬು ಯಾವುದು? ಇಡೀ ಪ್ರಪಂಚದಲ್ಲೇ ಇವತ್ತು ಹೆಸರನ್ನು ಪಡೆದಂಥದ್ದು ಯಾವುದು? ಇವತ್ತು ಇಳಕಲ್ ಏನಾದರೂ ಹೆಸರನ್ನು ಗಳಿಸ್ಬೇಕಾದ್ರೆ ಅದು ನೇಕಾರಿಕೆ ಯಂತ್ರ, ಇವತ್ತು ಸೀರೆ ಯಂತ್ರ ಅನ್ನೋ ಮಾತನ್ನು ನಾವು ಕೈ ಎತ್ತಿ ಹೇಳಬೇಕಾಗತ್ತೆ. ಅದನ್ನೆಲ್ಲರೂ ಹೇಳ್ತೀವಿ ಭಾರತನಾಗ ಬಾರಿ ಬಾರಿ ಭಾಷಣ ಹೊಡಿತೀವಿ, ನಮ್ಮ ನೇಕಾರ ಸಿರಿ ನೇಕಾರ ಮೂಲ ಕಸಬು ನಮ್ಮ ಇಳಕಲ್ ನೇಕಾರ, ಇಳಕಲ್ ಯಾರಿಗೆ ಬಂದ್ರು ಯಾರನ್ನ ಕರ್ಕೊಂಬರಿ ಹೊರಗಿನವ್ರನ್ನ ಬಂದ ತಕ್ಷಣ ಕೇಳೋದು ಇಳಕಲ್ ಸಿರಿ ಭಾರಿ ಅಂತೇಳ್ರಿಪ್ಪ ಅಂತಾರೆ. ಇಡೀ ಪ್ರಪಂಚದಾಗ ಎಲ್ಲರೂ ಹೋಗ್ರಿ ಇಳಕಲ್ ಸಿರಿ ಭಾರಿ ಅಲ್ರಿ ಭಾರಿ ಅಲ್ರಿ ಅಂತ ಕೇಳ್ತಾರೆ. ನಮ್ಮ ಎಲ್ಲಿರ್ತೀರಿ ಅಂತ ನನಗೆ ಕೇಳ್ತಾರೆ ಒಂದು ಇಷ್ಟು ಮಂದಿ ನಮ್ಮ ಎಮ್ ಎಲ್ ಎಗಳು ಯಾರ ದೋಸ್ತರು ಇಳಕಲ್ಲಪ್ಪ ನನ್ನ ಊರು ಹುಣಗುಂದ ತಾಲೂಕು ಅಂದ ಕೂಡ ಸೀರಿ ಬರೀ ಅಲ್ರಿ ನಿಮ್ಮ ಊರನು ಇಷ್ಟು ಪ್ರಸಿದ್ಧವಾದಂತ ಈ ಒಂದು ನೇಕಾರಿಕೆ ಉದ್ಯಮ ಇವತ್ತು ಯಾವ ಪರಿಸ್ಥಿತಿಗೆ ಬಂದಿದೆ? ಬಂಧುಗಳೇ, ಇವತ್ತು ಮನೆ ಮನೆಗೆ ಹೋದಂತ ಸಂದರ್ಭದಲ್ಲಿ ಇವತ್ತು ನೇಕಾರರ ಬಾಳು ಮನೆ ಸೇರುವಂತ ಮಕ್ಕಳು ಹೆಣ್ರು ಎಲ್ಲರೂ ಕೂಡಿ ಇವತ್ತು ಮಾಡಿದ್ರು ಕೂಡ 2 ದಿವಸಕ್ಕೊಂದು ಸೀರೆ ಕೊಯ್ಯಕ್ ಆಗೋದಿಲ್ಲ ಕೈ ಮಗ್ಗದಲ್ಲಿ. ಇವತ್ತು ಏನು ಪೌರ್ಲಂ ಮಗ್ಗಗಳಿದಾವೆ ಅಲ್ಲಿ ಕೂಡ ಅದೇ ಪರಿಸ್ಥಿತಿ. ಇವತ್ತು ಪೌರ್ಲಂ ಮಗ್ಗ ದಿವಸಕ್ಕೆ 3 ಸೀರೆ ಕೊಯ್ಬೋದು 2 ಸೀರೆ ಕೊಯ್ಬೋದು, ಆದ್ರೆ ಅಲ್ಲಿ ಕೂಡ ಇವತ್ತು ಬೆಲೆ ಇಲ್ಲ ಸೀರೆ ಕೂಡ. ಇವತ್ತು ಬಹಳಷ್ಟು ವ್ಯಾಪಾರಸ್ಥರ ಮನೆಗೆ ನೋಡಿದ್ವಿ ಇಷ್ಟಿಷ್ಟು ಹತ್ರ ಒಟ್ಟಾರ ಸೀರೆ, ಯಾಕ್ರಿ ಇಷ್ಟು ಹತ್ರ ಸೀರೆ ಒಟ್ಟಿ ಅಂದ್ರೆ ಮಾರಾಟನೇ ಇಲ್ರಿ, ಯಾರು ತಗೋಬೇಕು ಸೀರೆ? 1200 ರೂಪಾಯಿ ಸೀರೆ ಮಾರ್ತಿತ್ತು 3 ವರ್ಷದಿಂದ, ಇವತ್ತು ಅದೇ 1200 ರೂಪಾಯಿ ಸೀರೆ ಕೇವಲ 600-700 ರೂಪಾಯಿ ಕೇಳೋರು ದಿಕ್ಕಿಲ್ಲ ಅನ್ನೋ ಪರಿಸ್ಥಿತಿಯನ್ನು ಇವತ್ತು ಮಾತಾಡ್ತಾ ಇದ್ದಾರೆ. ಇಂಥ ಪರಿಸ್ಥಿತಿಯನ್ನು ಎದುರಿಸ್ತಿರುವಂತ ನೇಕಾರ್ ಕಳೆದ 3 ವರ್ಷದಿಂದ ಇವತ್ತು ಕೇಂದ್ರ ಸರ್ಕಾರ ಆಗಿರ್ಬೋದು ರಾಜ್ಯ ಸರ್ಕಾರ ಆಗಿರ್ಬೋದು ಇವತ್ತು ತಮಗೆಲ್ಲ ಗೊತ್ತಿರೋ ಹಾಗೆ ಕಳೆದ 3 ವರ್ಷಗಳಿಂದ
ಇವತ್ತು ನೇಕಾರರ ಬಾಳು ಪರಿಸ್ಥಿತಿ, ಇವತ್ತು ಒಂದು ಕಡೆ ಕಚ್ಚಾ ಮಾಲ ಬೆಲೆ ಏರಿಕೆ, ಒಂದು ಕಡೆ ಸಿರಿ ವ್ಯಾಪಾರ ಇವತ್ತು ಕಡಿಮೆ ಆಗಿದೆ. ಯಾಕಂದ್ರೆ ಗಗನಕ್ಕೆ ಇರುವಂತ ಕಚ್ಚಾ ಮಾಲ್ ನೂಲು ಇರ್ಬೋದು, ಚಮಕ ಇರ್ಬೋದು, ರೇಷ್ಮೆ ಇರ್ಬೋದು, ಮತ್ತು ಅದರ ಮೇಲೆ ಕಚ್ಚಾ ಮಾಲ್ಗೆ 12% GST. ಇವತ್ತು ಸೀರಿ ನೇಯ್ದಂತ ನೇಕಾರರು ಆ ಸೀರಿ ಮಾರಾಟಕ್ಕೆ ಹೋದ್ರೆ ಅದಕ್ಕೆ 5% GST. ಇವತ್ತು 12% ಕಚ್ಚಾ ಮಾಲಿಗೆ, ಸಿರಿ ನೈದು ನೀವು ಕಷ್ಟಪಟ್ಟು ಅದನ್ನು ಮಾರಾಕ ಹೋದ್ರೆ 5% GST. ಇವತ್ತು ಬಡ ನೇಕಾರರ ಪರಿಸ್ಥಿತಿ ಏನಿದೆ ಅಂದ್ರೆ, ನಾವು ನಮ್ಮ ಹಿರಿಯರಂತ ವೆಂಕಟೇಶ್ ಸಾಕಾ ಅವರು